हेलो गाइस, वन्स अगेन वेलकम बैक टू टेक डार्क यूट्यूब चैनल। एंड गाइस, इवत्तिन वीडियोदल्लि निमगोस्कर ओंदु बेस्ट आगिरोंत आन्लैन अर्निंग मेथड बग्गे तिळिस्कोडुत्तीनि। ई ओंदु मेथड नल्लि नीवु एनु माडबहुदु, अनलिमिटेड अर्निंग ना माडबहुदु, अदु कूड तुंबाने ईजी आगि, यावुदे रीतियंत इन्वेस्टमेंट अदु इदु निमगे एनु कूड बेकागिल्ल, बेकागिरोदु स्वल्प निमगे अदर बग्गे नालेज एंड अदर बग्गे अदन्न नीवु याव रीति इदु माडबेकु अन्नो ओंदु ट्रिक निमगे अष्टे बेकागिरोदु। अदु बिट्टरे नीवु इल्लिंद ईजी आगि एनु माडबहुदु अर्निंग ना माडबहुदु। सो गाइस, वीडियोन स्टार्ट माडोण, अदक्किंत मोदलु चानल ना नीवु इदुवरेगू सब्सक्राइब माडिल्ल अंद्रे सब्सक्राइब माडोदन्न मरिबेडि। अदर रीतियागि वीडियो वीडियो लाइक कूड़ा मरीबे, या नम चल वीडियो मुंदकू नोड़े सकते। एंड गैस बनवा इवतना वो मेथड बैंक तक यहाँ मेथडू नहीं रीति अद्रे अर्निंग नाबू एंड अर्निंग आगते अब ओके। नानीवे वीडियो यहाँ मेथड बैंक मतनी आव मेथड हूँ CPA मार्केटिंग, कॉस्ट पर् आक्षन मार्केटिंग। हाउस गैस इन कहबू CPA मार्केटिंग नावे हेगोण अब नोट गैस नमेंगे बेस्ट आगे प्लैटफार्मन तस्कोड़ी। आ प्लैटफार्मेन CPA लीड डाट काम लिंक डिस्क्रिप्शन को जॉन मोबाइल डैरेक्ट लिंक नहीं क्लिक कूड़े ऐन वेबसाइट के रिडैरेक्ट आती है। इन जॉन मेन अर्निंग स्टार्ट यहाँ रीति अर्निंग आगे विड्रॉल यहाँ रीति आगे अद्वानी मोदी फर्स्ट ऑफ ऑल नहीं अकाउंट यहाँ रीति क्रिएट ऐन तेजी नोटिस लिंक क्लिक ओपन मेरे रीत बरबो बंद कहूँ साइन अप विद गूगल ऑप्शन नोड़े गूगल अकाउंट मुखातर अगर जीमेल लॉगिन बरते अद्र मुखातर लॉगिन इलाके के बंद कहूँ फर्स्ट नेम लास्ट नेम ईमेल अड्रेस पासवर्ड कन्फर्म पासवर्ड अदर सिक्योरिटी क्वेश्चन सेलेक्ट मूँ सिक्योरिटी आंसर को सब्मिट इनफॉर्मेशन क्लिक निम्म अकाउंट सक्सेसफुल क्रिएट आगे अदर निम्म ईमेल आईडी वेरिफिकेशन केळिद्रे यहाँ मेल यूज अल होगी मेल वेरिफिकेशन मेल बंद चेक अदान क्लिक ईमेल आईडी ने वेरीफाई मी निम ईमेल आईडी सक्सेसफुल वेरीफाई आगते इशेमार अदाव रीति अर्निंग ना ऐसे नानु इनमें तस्कोड़ी। ओके कहब नन अकाउंट ऐसे नान लॉगिन बिकॉज नानेन गूगल मुखांत सैन अप अद्रेन गूगल सैन इन कंप्लीट मे कहबू मत नन सैन इन कहता है। एनी वेस फर्स्ट आफ आल कहबू इे वो पब्लीशर लॉगिन अंत कहबूद निम्हे पब्लीशर लॉगिन इन्हें करो कंप्लीट बिकॉज या नावी पब्लीशर आगे केस नाट अडवर्टर या अडवर्टर अरे ऐन अडवर्टर अरे निम्बू स्वतंत प्रॉडक्ट है अप्लिकेशन यू वेबसाइट है अंदर सब्मिट सो ना अडवर्टर अल ना पब्लीशर। सो नहीं पब्लीशर अकाउंट लॉगिन मी पब्लीशर अकाउंट लॉगिन आगे ना इलेमेंगे बेरबे रीतिया ऑप्शन ऐन नोड़े बेरबे रीत ऑफर्स नोड़े कहबूद अमेज़न फोटोस अदे रीत कहूँ कंप्लीट मैं 0.48 अदर रीत के बंद कहबूद अमेज़न फोटोस iOS कहबूद अमेज़न फोटोस iOS कहबूद कंप्लीट मैं 0.75 ऐन यहाँ अर्निंग आगते हैं अदिंत मोदी कहते ना बैलेंस जीरो बिकॉज नान केस अदर एंड इन मेलगे कंट्री आपशन नोड़े बे इंडिया टारगेट मैं अंदर इंडिया सेलेक्ट मिले आल कंट्री अंत बंद टाइप मोबाइल इंडिया कहबूद इंडिया सेमेंगे इंडिया सेलेक्ट मे कूड़े ऐन पेज रिफ्रेश आगते एंड देन आफर्स ऐन इंडिया के यहाँ अवेलेबल है अदन नोड़े कहबूद पिन अप इल्लिंद ಕಾಣ್ತಿರಬಹುದು ಇದೇನೋ ಇದೆ ಫಾಸ್ಟ್ ಪೇ ಇದು ಇದು ಇಂಡಿಯಾಗೆ ಅವೈಲೇಬಲ್ ಇದೆ ಅನ್ಕಂತೀನಿ 0.58 ಡಾಲರ್ ನ ನಿಮಗೆ ಏನು ಕೊಡುತ್ತೆ ಇದು ಇದನ್ನ ಕೊಡುತ್ತೆ ಇಲ್ಲಿ ಕಾಣ್ತಿರಬಹುದು ಕಂಟ್ರಿ ನಲ್ಲಿ ಇಲ್ಲ ಏನಿದೆ ಇಲ್ಲಿಂದ ನಾನು ಇಂಡಿಯಾ ಸೆಲೆಕ್ಟ್ ಮಾಡಿದೀನಿ ಬಟ್ ಸ್ಟಿಲ್ ಬೇರೆ ಬೇರೆ ಕಂಟ್ರಿ ಶೋ ಮಾಡ್ತಾ ಇದೆ ಮೇಲ್ಗಡೆ ಯಾಕಂದ್ರೆ ಅದು ಫೀಚರ್ಡ್ ಅಂಡ್ ಇಲ್ಲಿಂದ ಕೆಳಗೆ ಬರ್ತೀರಾ ಅಂದ್ರೆ ಇಲ್ಲಿ ಕಾಣ್ತಿರಬಹುದು ನಿಮಗೆ ಕೋಟಕ್ದು ಚೆರ್ರಿ ಅಪ್ಲಿಕೇಶನ್ ಇದೆ ಕೋಟಕ್ ಡಿಮ್ಯಾಟ್ ಅಕೌಂಟ್ ಏನಿದೆ ಚೆರ್ರಿ ಅಪ್ಲಿಕೇಶನ್ ಅದರದ್ದು ಕೂಡ ಇಲ್ಲಿಂದ ಕೊಟ್ಟಿದ್ದಾರೆ ಇಲ್ಲಿ ಕಾಣ್ತಿರಬಹುದು ನೀವು ಸಿಂಗಲ್ ಡೌನ್ಲೋಡ್ಸ್ ನ ಮಾಡ್ತೀರಾ ಇಲ್ಲಿ ಕಾಣ್ತಿರಬಹುದು ಇದು ಕೋಟಕ್ ಚೆರ್ರಿ IPO ಅಂಡ್ ಮ್ಯೂಚುವಲ್ ಫಾಸ್ಟ್ ಪೇ ಇಲ್ಲಿಂದ ಕಾಣ್ತಿರಬಹುದು ಆಂಡ್ರಾಯ್ಡ್ ಮೊಬೈಲ್ CPE ಅದರ ತೆಗೆಲ್ಲ ಕಾಣ್ತಿರಬಹುದು ಕ್ಯಾಪ್ ಅದರು 6% ಇದೆ ಇಲ್ಲಿಂದ ಕಾಣ್ತಿರಬಹುದು EPC ಅಂದ್ರೆ 0.11 ಇದೆ ಬಟ್ ನಮಗೆ ಅದರ ಅವಶ್ಯಕತೆ ಇಲ್ಲ ನಮಗೆ ಪೇ ಔಟ್ ಎಷ್ಟು ಸಿಗುತ್ತೆ $2.27 ಬರೆ ಒನ್ ಇನ್ಸ್ಟಾಲೇಷನ್ ಒನ್ ಅಕೌಂಟ್ ಕ್ರಿಯೇಷನ್ ಗೆ ಸಿಗುತ್ತೆ ಅಂದ್ರೆ ನೀವು ಮಾಡಬೇಕಾದ್ರೆ ಏನು ಇಲ್ಲಿಂದ ಕ್ಲಿಕ್ ಮಾಡಿ ನಿಮಗೆ ಇದರದ ಏನಾಗುತ್ತೆ ಲಿಂಕ್ ಸಿಗುತ್ತೆ ಇಲ್ಲಿ ಕಾಣ್ತಿರಬಹುದು ಇಲ್ಲಿಂದ ಏನು ಮಾಡಿ ಕ್ಲಿಕ್ ಮಾಡಿ ನಿಮಗೆ ಇದರದು ಲಿಂಕ್ ಸಿಗುತ್ತೆ ಆ ಲಿಂಕ್ ನ ಕಾಪಿ ಮಾಡಿ ಕಾಪಿ ಮಾಡಿ ಅಂದ್ರೆ ನಿಮಗೆ ಯಾರಿಗೆ ಶೇರ್ ಮಾಡಬೇಕು ಅವರಿಗೆ ಶೇರ್ ಮಾಡಿಸಿ ಅವರಿಗೆ ಅರ್ಥ ಮಾಡಿಸಿ ಇದರಲ್ಲಿ ಯಾವ ರೀತಿ ಏನು ಮಾಡಬೇಕು ಅಂದ್ರೆ ಅಕೌಂಟ್ ನ ಸಿಂಪಲ್ ಆಗಿ ಅಕೌಂಟ್ ನ ಕ್ರಿಯೇಟ್ ಮಾಡಬೇಕಾದ್ರೆ ಅವರ KYC ನ ಕಂಪ್ಲೀಟ್ ಮಾಡಬೇಕಾದ್ರೆ ಅಷ್ಟೇ ಮಾಡಬೇಕಾದ್ರೆ ಅದ ಬಿಟ್ರೆ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅದ್ ಮಾಡಬೇಕು ಇದು ಮಾಡಬೇಕು ಏನೂ ಇಲ್ಲ ಸಿಂಪಲ್ ಆಗಿ ಅವರು ಅಷ್ಟನ್ನ ಕಂಪ್ಲೀಟ್ ಮಾಡಿದ್ರೆ ನಿಮ್ಮ ಲಿಂಕ್ ಮುಖಾಂತರ ಹೋಗಿ ನಿಮಗೆ ಅದರ ಬದಲಿಗೆ ಒಂದು ಇನ್ಸ್ಟಾಲೇಷನ್ ಗೆ ಸಿಗುತ್ತೆ $2.27 INR ನಲ್ಲಿ ಹೇಳಬೇಕು ಅಂದ್ರೆ 150-200 ರೂಪೀಸ್ ಬರೇ ಒಂದು ಇನ್ಸ್ಟಾಲೇಷನ್ ಗೆ ನೀವು ಡೈಲಿಗೆ 10 ಇನ್ಸ್ಟಾಲೇಷನ್ ಮಾಡ್ತೀರಾ ಅಂದ್ರೆ ನೀವೇ ಲೆಕ್ಕ ಹಾಕಬಹುದು ಇಲ್ಲಿಂದ 1,000-1,500 ಈಜಿಯಾಗಿ ಆರಾಮಾಗಿ ನೀವು ಅರ್ನಿಂಗ್ ನ ಮಾಡಬಹುದು ತುಂಬಾನೇ ಬೆಸ್ಟ್ ಆಗಿರುವಂತ ಒಂದು ಆನ್ಲೈನ್ ಅರ್ನಿಂಗ್ ಮೆಥಡ್ ಇದು CPA ಮಾರ್ಕೆಟಿಂಗ್ ಅನ್ನೋದು ಇಲ್ಲಿ ಬರೇ ಅಪ್ಲಿಕೇಶನ್ ಇನ್ಸ್ಟಾಲೇಷನ್ ಬರಲ್ಲ ಬೇರೆ ಬೇರೆ ರೀತಿಯಾಗಿರುವಂತ ನಿಮಗೆ ಆಫರ್ಸ್ ಏನಾಗುತ್ತೆ ನೋಡೋದಕ್ಕೆ ಸಿಗುತ್ತೆ
ಅದನ್ನ ನೀವಿಲ್ಲಿಂದ ಏನ್ಬಹುದು ಸೆಲೆಕ್ಟ್ ಕೂಡ ಮಾಡಬಹುದು. ಇಲ್ಲ ಕಾಣಿಸಬಹುದು ಆಫರ್ ಟೈಪ್ ಇದೆ, ಎನಿ ಟೈಪ್ ಅಂತ ಇದೆ, ಇಲ್ಲ ಇಮೇಲ್ ಸಬ್ಮಿಟ್ಸ್ ಅದ್ರತೆಗೆ ಸರ್ವೆ ಇಲ್ಲ ಅಂದ್ರೆ ಪಿನ್ ಸಬ್ಮಿಟ್ಸ್ ಇಲ್ಲ ಅಂದ್ರೆ ಮೊಬೈಲ್ ಅದ್ರತೆಗೆ ಟ್ರಯಲ್ ಆರ್ ಪರ್ಚೇಸ್ ಇದನ್ನ ಕೂಡ ನೀವು ಸೆಲೆಕ್ಟ್ ಮಾಡಿ ಈ ಆಫರ್ಸ್ ನ ಕೂಡ ಕಂಪ್ಲೀಟ್ ಮಾಡಿಸಬಹುದು. ಆದ್ರೆ ನಿಮಗೆ ಗೊತ್ತಿರಬಹುದು ಕೆಲವೊಂದು ಅಪ್ಲಿಕೇಶನ್ ನಿಮಗೆ 7 ಡೇಸ್ ಫ್ರೀ ಟ್ರಯಲ್, 10 ಡೇಸ್ ಫ್ರೀ ಟ್ರಯಲ್, ಇಲ್ಲ 30 ಡೇಸ್ ಫ್ರೀ ಟ್ರಯಲ್ ಈ ತರ ನೋಡೋದಕ್ಕೆ ಸಿಗುತ್ತೆ. ಅದನ್ನ ಟ್ರಯಲ್ ನ ನೀವು ಯಾರಿಗಾದ್ರೂ ಪ್ರಮೋಟ್ ಮಾಡ್ತೀರಿ ಅವ್ರ ಟ್ರಯಲ್ ನ ತಗೊಂತಾರೆ, ನಿಮ್ ಲಿಂಕಾಂತರ ಹೋಗಿ ನಿಮ್ ಲಿಂಕ್ ಮುಖಾಂತರ ಹೋಗಿ ಅಕೌಂಟ್ ನ ಕ್ರಿಯೇಟ್ ಮಾಡಿ ಟ್ರಯಲ್ ತಗೊಂತಾರೆ ಅಂದ್ರೆ ಟ್ರಯಲ್ ನಲ್ಲಿ ಯಾವ್ದೇ ರೀತಿಯಿಂದ ಪೇಮೆಂಟ್ ಮಾಡ್ಬೇಕಲ್ಲ ನಿಮಗೂ ಗೊತ್ತಿದೆ. ಸೊ ಅದನ್ನ ತಗೊಂತಾರೆ ಅಂದ್ರೂ ಕೂಡ ನಿಮಗೆ ಇಲ್ಲಿಂದ ಅರ್ನಿಂಗ್ ಏನಾಗುತ್ತೆ ಆಗುತ್ತೆ. ಅದೇ ರೀತಿಯಾಗಿ ಯಾರತ್ರಾದ್ರೂ ಇಮೇಲ್ ನ ಸಬ್ಮಿಟ್ ಮಾಡಿಸ್ತೀರಾ ಇಲ್ಲ ಯಾವ್ದಾದ್ರೂ ಸರ್ವೆ ನ ಕಂಪ್ಲೀಟ್ ಮಾಡಿಸ್ತೀರಾ ಅಂದ್ರೂ ಕೂಡ ನಿಮಗೆ ಅರ್ನಿಂಗ್ ಆಗುತ್ತೆ. ಅಂದ್ರೆ ನೀವಿಲ್ಲಿಂದ ನಿಮ್ ಸ್ವಂತವಾಗಿ ಯಾವುದೇ ಸರ್ವೆ ಕಂಪ್ಲೀಟ್ ಮಾಡ್ಬೇಕಾಗಿಲ್ಲ, ನೀವು ಸ್ವಂತವಾಗಿ ಯಾವುದೇ ರೀತಿಯಂತ ಟ್ರಯಲ್ ನ ಪರ್ಚೇಸ್ ಮಾಡ್ಬೇಕಾಗಿಲ್ಲ, ಅಂದ್ರೆ ಟ್ರಯಲ್ ನ ತಗೊಬೇಕಾಗಿಲ್ಲ, ಯಾವುದೇ ಇಮೇಲ್ ನ ಸಬ್ಮಿಟ್ ಮಾಡ್ಬೇಕಾಗಿಲ್ಲ, ಯಾವುದೇ ಅಪ್ಲಿಕೇಶನ್ ನ ಇನ್ಸ್ಟಾಲ್ ಮಾಡ್ಬೇಕಲ್ಲ. ಸಿಂಪಲ್ ಆಗಿ ಈ ವೆಬ್ಸೈಟ್ ನಲ್ಲಿ ಅಕೌಂಟ್ ನ ಕ್ರಿಯೇಟ್ ಮಾಡಿ ನಿಮಗೆ ಇಲ್ಲಿಂದ ಏನಾಗುತ್ತೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಫಾರ್ ಎಕ್ಸಾಂಪಲ್ ಕೋಟಕ್ ಚೇರಿನ ಕ್ಲಿಕ್ ಮಾಡ್ತೀನಿ, ಇಲ್ಲಿ ಕಾಣಿಸಬಹುದು ಕ್ಲಿಕ್ ಮಾಡಿದ್ರೆ ನಿಮಗೆ ಏನಾಗುತ್ತೆ ಈ ರೀತಿಯಾಗಿ ಬರುತ್ತೆ, ಇಲ್ಲಿಂದ ನಿಮ್ಮೊಂದು ಅಫಿಲಿಯೇಟ್ ಲಿಂಕ್ ಏನಾಗುತ್ತೆ ನೋಡೋದಕ್ಕೆ ಸಿಗುತ್ತೆ. ಈ ಒಂದು ಲಿಂಕ್ ನ ನೀವು ಏನ್ಬೇಕು ಶೇರ್ ಮಾಡಬೇಕು ನಿಮ್ಮ ಫ್ರೆಂಡ್ಸ್ ಜೊತೆ, ಅಂಡ್ ಅವ್ರ ಹತ್ರ ಏನ್ ಮಾಡ್ಬೇಕು ಅಕೌಂಟ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಸಿ ಅಕೌಂಟ್ ನ ಕ್ರಿಯೇಟ್ ಮಾಡಿಸ್ಬೇಕು. ಅಷ್ಟೇ ಮಾಡ್ಬೇಕಾದ್ರು ಅದ್ರ ಬದಲಿಗೆ ನಿಮಗೆ ಇಲ್ಲಿ ಅರ್ನಿಂಗ್ ಆಗುತ್ತೆ $2.27. ಯಾಕಂದ್ರೆ ಇಲ್ಲಿ ಎಲ್ಲಾ ಅಪ್ಲಿಕೇಶನ್ ನಲ್ಲೂ ಒಂದೇ ತರ ಪೇ ಔಟ್ ಇರಲ್ಲ, ಬೇರೆ ಬೇರೆ ಅಪ್ಲಿಕೇಶನ್ ಬೇರೆ ಬೇರೆ ಪ್ಲಾಟ್ಫಾರ್ಮ್ ನಲ್ಲಿ ಬೇರೆ ಬೇರೆ ರೀತಿಯಾಗಿರೋಂತ ಏನಿರುತ್ತೆ ಇಲ್ಲಿಂದ ಪೇ ಔಟ್ ಇರುತ್ತೆ. ಇಲ್ಲಿಂದ ಕಾಣಿಸಬಹುದು ಇನ್ಸ್ಟಾ ಕ್ಲೀನ್ ಬಲ್ಕ್ ಮೇಲ್ ಕ್ಲೀನರ್ ಅಂತ ಏನಿದೆ ಅದನ್ನ ಇಲ್ಲಿ ಕ್ಲಿಕ್ ಮಾಡಿದ್ರೆ ಅದು ಐಒಸ್ ಗೆ ಇದೆ. ಇಲ್ಲಿ ಕಾಣಿಸಬಹುದು $0.41 ನಿಮಗೆ ಕೊಡ್ತಂದ್ರೆ ಇದನ್ನ ನೀವು 10 ಜನಕ್ಕೆ ಶೇರ್ ಮಾಡ್ತಾರೆ, 10 ಜನ ಇದನ್ನ ಕಂಪ್ಲೀಟ್ ಮಾಡ್ತಾರೆ ಅಂದ್ರೆ ನಿಮಗೆ $4.1 ಏನಾಗುತ್ತೆ ಇಲ್ಲಿಂದ ಅರ್ನಿಂಗ್ ಆಗುತ್ತೆ. ಇರುತ್ತೆ ನೀವು ಏನ್ಬಿಟ್ಟು ಅರ್ನಿಂಗ್ ನ ಮಾಡ್ಬೋದು. ಬೇರೆ ಬೇರೆ ಆಫರ್ ನೋಡೋದಕ್ಕೆ ಸಿಗುತ್ತೆ, ಕಮ್ಮಿ ರೇಟ್ ಇರೋದು ನೋಡೋದಕ್ಕೆ ಸಿಗುತ್ತೆ, ಜಾಸ್ತಿ ರೇಟ್ ಇರೋದು ನೋಡೋದಕ್ಕೆ ಸಿಗುತ್ತೆ. ನೀವು ಯಾವ್ದನ್ನ ಬೇಕಾದ್ರೂ ಇಲ್ಲಿಂದ ಸೆಲೆಕ್ಟ್ ಮಾಡ್ಬೋದು, ಯಾವ್ದನ್ನ ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿಂದ ಏನ್ಬಿಡುದು ಅದನ್ನ ಶೇರ್ ಮಾಡಿ ಅದನ್ನ ಪ್ರಮೋಟ್ ಮಾಡಿ ಅರ್ನಿಂಗ್ ನ ಮಾಡಬಹುದು ಆಗುತ್ತೆ. ಅರ್ನಿಂಗ್ ಇದ್ರಿಂದ ತುಂಬಾ ಜನ ಅರ್ನಿಂಗ್ ನ ಮಾಡ್ತಾರೆ ಕೂಡ. ಅಂಡ್ ಇವಾಗ ಮಾತಾಡೋಣ ಇದರಿಂದ ನೀವು ಯಾವ ರೀತಿ ವಿಡ್ರಾಲ್ ನ ಮಾಡಬೇಕು, ಪೇ ಔಟ್ ಎಷ್ಟಿಕ್ ಇದೆ, ಯಾವ ರೀತಿ ನಿಮಗೆ ಪೇಮೆಂಟ್ ಏನಾಗುತ್ತೆ ರಿಸೀವ್ ಆಗುತ್ತೆ. ಯಾಕಂದ್ರೆ ಅರ್ನಿಂಗ್ ಎಲ್ಲಾ ಪ್ಲಾಟ್ಫಾರ್ಮ್ ನಲ್ಲಿ ಆಗ್ಬೋದು, ಬಟ್ ಪೇಮೆಂಟ್ ನಮಗೆ ತುಂಬಾನೇ ಇಂಪಾರ್ಟೆಂಟ್. ಸೊ ಅದ್ರ ಬಗ್ಗೆ ಮಾತಾಡೋಣ. ಪೇಮೆಂಟ್ಗೋಸ್ಕರ ಏನ್ ಮಾಡಿ ಇಲ್ಲಿಂದ ಕಾಣಿಸಬಹುದು ಮೇಲ್ಗಡೆ 3 ಲೈನ್, ಈ 3 ಲೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿಂದ ನೋಡೋದಕ್ಕೆ ಸಿಗುತ್ತೆ, ಇಲ್ಲಿಂದ ಕಾಣಿಸಿರ್ಬೋದು ಅಕೌಂಟ್ ಆಪ್ಷನ್ ನೋಡೋದಕ್ಕೆ ಸಿಗುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿಂದ ಆಪ್ಷನ್ ನೋಡೋದಕ್ಕೆ ಸಿಗುತ್ತೆ ಪೇಮೆಂಟ್ಸ್. ಪೇಮೆಂಟ್ಸ್ ಮೇಲೆ ಒಂದ್ಸಲ ಕ್ಲಿಕ್ ಮಾಡ್ಕೊಂಡು ನೋಡಿ ನಿಮಗೆ ಏನ್ ಆಪ್ಷನ್ ಬರುತ್ತೆ ಅನ್ನೋದು. ಇಲ್ಲಿ ಕಾಣಿಸಿರ್ಬೋದು ಕರೆಂಟ್ ಬ್ಯಾಲೆನ್ಸ್ ಏನಿದೆ ನನ್ನ ಹತ್ರ 0 ಇದೆ, ಬಿಕಾಸ್ ನಾನು ಯಾವ್ದೇ ರೀತಿ ಅಂತ ಇಲ್ಲಿಂದ ಏನ್ ಮಾಡಿಲ್ಲ ಅರ್ನಿಂಗ್ ನ ಮಾಡಿಲ್ಲ. ಅಂಡ್ ಯುವರ್ ಪೇಮೆಂಟ್ ಶೆಡ್ಯೂಲ್ಡ್ ಇಲ್ಲಿಂದ ನೆಟ್ 30 ಅಂದ್ರೆ ಮಂತ್ಲಿ ಬೇಸಿಸ್ ನಲ್ಲಿ ಪೇಮೆಂಟ್ ಶೆಡ್ಯೂಲ್ಡ್ ನಲ್ಲಿ ಇದೆ. ಪೇಮೆಂಟ್ ಟು ಬಿ ಇಶ್ಯೂಡ್ ಪೇಪಾಲ್ ಪೇಮೆಂಟ್ಸ್, ಇಲ್ಲಿ ಕಾಣಿಸಬಹುದು ಪೇಪಾಲ್ ನಲ್ಲಿ ನಿಮಗೆ ಇದೇನ್ ಮಾಡುತ್ತೆ ಪೇಮೆಂಟ್ ನ ಕೊಡುತ್ತೆ. ಅಂಡ್ ಇಲ್ಲಿಂದ ನೀವು ಏನ್ಬೇಕತ್ತೆ ನಿಮ್ಮೊಂದು ಪೇಮೆಂಟ್ ಸೆಟಪ್ ನ ಕಂಪ್ಲೀಟ್ ಮಾಡ್ಬೇಕಾದ್ರೆ ಪೇಮೆಂಟ್ ಇನ್ಫಾರ್ಮೇಶನ್ ಎರರ್ ದ ಫಾಲೋಯಿಂಗ್ ಇಶ್ಯೂ ಮಸ್ಟ್ ಬಿ ರಿಸಾಲ್ವ್ಡ್ ಬಿಫೋರ್ ಪೇಮೆಂಟ್ ಕ್ಯಾನ್ ಬಿ ಮೇಡ್ ಅಂತ ಒಂದು ನೋಟಿಫಿಕೇಶನ್ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿಂದ ಎಕ್ಸ್ಟ್ರಾ ಪೇಮೆಂಟ್ ಇನ್ಫೋ ಅಂತ ಇದರಿಂದ ಫಾರ್ಮ್ಸ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಏನಾಗುತ್ತೆ ಇಲ್ಲಿಂದ ಈ ರೀತಿಯಾಗಿ ರೀಡೈರೆಕ್ಟ್ ಮಾಡುತ್ತೆ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಅಂಡ್ ಇಲ್ಲಿಂದ ಕಾಣಿಸಬಹುದು ಸೆಲೆಕ್ಟ್ ಒನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಕ್ವಶನ್ ಇದೆ, ಅಂದ್ರೆ ನಿಮ್ಮೊಂದು ಸೆಕ್ಯೂರಿಟಿ ಕ್ವಶನ್ ಏನು ಕೊಟ್ಟಿರ್ತೀರ ಒಂದು ಕ್ವಶನ್ ಇರುತ್ತೆ. ಐ ಥಿಂಕ್ ನೀವು ಇಲ್ಲಿಂದ ಸೆಲೆಕ್ಟ್ ಒನ್ ಮೇಲೆ ಇರ್ತೀನಿ, ಕಾಣಿಸಬಹುದು ಸೆಕ್ಯೂರಿಟಿ ಕ್ವಶನ್ ಇರುತ್ತೆ. ಸೆಕ್ಯೂರಿಟಿ ಆನ್ಸರ್ ನ ಕೊಟ್ಟು ಸೇವ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಬಹುದು. ಅಂಡ್ ದೆನ್ ಇಲ್ಲಿಂದ ಕಲರ್ ಆಪ್ಷನ್ ಇದೆ, ಬಟ್ ನಮಗೆ ಕಲರ್ ಅವಶ್ಯಕತೆ ಇಲ್ಲ. ಅಂಡ್ ಈ ಒಂದು 3 ಲೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿಂದ ನೋಡೋದಕ್ಕೆ ಸಿಗುತ್ತೆ ನಿಮ್ಮೊಂದು ಅಕೌಂಟ್. ಇಲ್ಲಿ ಕಾಣಿಸಿರ್ಬೋದು ಈ ಒಂದು ಅಕೌಂಟ್, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿಂದ ನೋಡೋದಕ್ಕೆ ಸಿಗುತ್ತೆ, ಅದು ಸಿಗುತ್ತೆ ಇಲ್ಲಿಂದ ಪ್ರೊಫೈಲ್. ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿಂದ ನೋಡೋದಕ್ಕೆ ಸಿಗುತ್ತೆ ನಿಮ್ಮೊಂದು ಪೂರ್ತಿ ಪ್ರೊಫೈಲ್, ನೀವೇನ್ ಮಾಡಿದ್ದೀರಾ, ಎಷ್ಟು ಕೆಲಸ ಮಾಡಿದ್ದೀರಾ, ಏನ್ ಮಾಡಿದ್ದೀರಾ ಅನ್ನೋದು ಇಲ್ಲಿಂದ ಕಾಣಿಸಿರ್ಬೋದು. ನಂದಿಲ್ಲ ಕಾಣಿಸಿರ್ಬೋದು ಲೈಫ್ ಟೈಮ್ 60% ಅಂತ ಹೇಳಿದೆ, ಬಟ್ ಐ ಡೋಂಟ್ ನೋ ವೈ. ಅಂಡ್ ಅವತಾರ ಅದು ಇದು ಚೇಂಜ್ ಮಾಡ್ತೀರಾ ಅದನ್ನ ಕೂಡ ನೀವು ಚೇಂಜ್ ಮಾಡ್ಕೊಬಹುದು. ಅಂಡ್ ಇಲ್ಲಿಂದ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿಂದ ಕಾಣಿಸಿರ್ಬೋದು ನಾನು ಏನ್ ಮಾಡ್ತೀನಿ ಇಲ್ಲಿಂದ ಬ್ಯಾಕ್ ಬರ್ತೀನಿ. ಓಕೆ, ಇಲ್ಲಿ 3 ಲೈನ್ ಈ 3 ಲೈನ್ ಮೇಲೆ ಕ್ಲಿಕ್ ಮಾಡ್ತೀನಿ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ್ರೆ ಪೇ ಔಟ್ಸ್ ಮೇಲೆ ಕ್ಲಿಕ್ ಮಾಡಿ ನೋಡೋಣ ಇದು ನಮಗೆ ಏನ್ ಹೇಳುತ್ತೆ. ಇಲ್ಲಿ ಕಾಣಿಸಬಹುದು ಇದೇನ್ ಮಾಡುತ್ತೆ ಇದೇ ಪೇಜ್ಗೆ ರಿಡೈರೆಕ್ಟ್ ಮಾಡುತ್ತೆ. ಅಂಡ್ ವಿಡ್ರಾಲ್ಗೆ ನಾನು ನಿಮಗೆ ಹೇಳ್ತೀನಿ ಇಲ್ಲಿಂದ ಮಿನಿಮಮ್ ಐ ಥಿಂಕ್ $5 ನೀವು ವಿಡ್ರಾಲ್ನ ತೆಗಿಬಹುದು. ಇಲ್ಲಿ ಅಕೌಂಟ್ ಸೆಟ್ಟಿಂಗ್ಸ್ ಬಂದ್ರೆ ಐ ಥಿಂಕ್ ನಿಮಗೆ ಇಲ್ಲಿಂದ ನಿಮ್ಮೊಂದು ಪೇಮೆಂಟ್ ಡೀಟೇಲ್ಸ್ನ ಸಬ್ಮಿಟ್ ಮಾಡೋ ಆಪ್ಷನ್ ಸಿಗುತ್ತೆ. ಬಟ್ ಅದಕ್ಕೋಸ್ಕರ ನಿಮ್ಮೊಂದು ಸೆಕ್ಯೂರಿಟಿ ಕ್ವಶನ್ ಏನಿದೆ ಅದನ್ನು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ನಾನು ಇದುವರೆಗೂ ಸೆಟ್ ಮಾಡಿಲ್ಲ, ನಾನು ಇದನ್ನು ಫಟಾಫಟ್ ಸೆಟ್ ಮಾಡ್ಕೊಂತೀನಿ, ಮುಂದಕ್ಕೆ ತಿಳಿಸ್ಕೊಡ್ತೀನಿ. ಓಕೆ, ಇಲ್ಲಿಂದ ಕಾಣಿಸಬಹುದು ನಾನು ಸೆಕ್ಯೂರಿಟಿ ಕ್ವಶನ್ನ ಸಬ್ಮಿಟ್ ಮಾಡಿದ ನಂತರ ಈ ರೀತಿಯಾಗಿರುವಂಥ ಪೇಜ್ ಏನಾಗುತ್ತೆ ಓಪನ್ ಆಗುತ್ತೆ. ಇಲ್ಲಿಂದ ಟ್ಯಾಕ್ಸ್ ಫಾರ್ಮ್ W8 ಆನ್ಲೈನ್ ಫಾರ್ಮ್ ಏನಿದೆ ಅದನ್ನು ನೀವು ಮೇ ಬಿ ಫಿಲ್ ಮಾಡಬೇಕಾಗುತ್ತೆ. ಅಂದರೆ ಟ್ಯಾಕ್ಸ್ ಫಾರ್ಮದ್ದು ಏನೂ ಇಲ್ಲ, ಜಾಸ್ತಿ ಏನಾದರೂ ಸ್ವಲ್ಪ ಕ್ವಶನ್ಸ್ನ ಕೇಳಿರ್ತಾರೆ ಅದನ್ನು ಏನು ಮಾಡಿ ಆನ್ಸರ್ ಮಾಡಿ ಅದಕ್ಕೆ ಏನು ಇನ್ಫಾರ್ಮೇಷನ್ ಕೊಡಬೇಕು ಅದನ್ನು ಸಬ್ಮಿಟ್ ಮಾಡಿ ಅಷ್ಟೇ ಮಾಡಬೇಕಾಗಿರೋದು. ಆ್ಯಂಡ್ ಅದು ಬಿಟ್ಟರೆ ಇಲ್ಲಿಂದ ನಿಮಗೆ ಪರ್ಸ್ನಲ್
ಕಾಣಿಸ್ತಿರಬಹುದು ಪೇಬಲ್ ಟು ನೇಮ್ ನಲ್ಲಿ ನೀವು ನಿಮ್ಮ ಹೆಸರನ್ನ ಹಾಕಬಹುದು ಪೇಮೆಂಟ್ ಮೆಥಡ್ ನಲ್ಲಿ ನಿಮಗೆ ಇಲ್ಲಿಂದ ನೋಡೋದು ಸಿಗುತ್ತೆ ಪೇಪಾಲ್ ಪಯನೀರ್ ಸಿಪೇಲಿಡ್ ಅಕೌಂಟ್ ಸಿಪೇಲಿಡ್ ಅಕೌಂಟ್ ನಮಗೆ ಬೇಕಾಗಿಲ್ಲ ಅಂಡ್ ಚೆಕ್ ಬೈ ಮೇಲ್ ಕೂಡ ಬೇಕಾಗಿಲ್ಲ ಎಸ್ ಎಚ್ ಅಂದ್ರೆ ಎಸ್ ಎಚ್ ಯು ಎಸ್ ಎ ಗೆ ಓನ್ಲಿ ಇದೆ ನಮಗೆ ಇಲ್ಲಿಂದ ಎರಡು ಆಪ್ಷನ್ ನೋಡೋದು ಸಿಗುತ್ತೆ ಅದು ಪೇಪಾಲ್ ಅಂಡ್ ಪಯನೀರ್ ಇಲ್ಲಿ ಕಾಣಿಸ್ತಿರಬಹುದು ಪೇಪಾಲ್ ಗೆ $10 ಇದೆ ಮಿನಿಮಮ್ ವಿಡ್ರಾಲ್ ಅಂಡ್ ಪಯನೀರ್ ಗೆ $50 ನಲ್ಲಿ ನೀವು ಮಿನಿಮಮ್ ವಿಡ್ರಾಲ್ ಮಾಡಬಹುದು ಮಿನಿಮಮ್ ವಿಡ್ರಾಲ್ ಕೂಡ ತುಂಬಾನೇ ಕಮ್ಮಿ ಇದೆ ಅಂಡ್ ನಾನು ಇವಾಗ ಸದ್ಯಕ್ಕೆ ಮಿನಿಮಮ್ ಥ್ರೆಶೋಲ್ಡ್ ಇಂದದ್ದು 25 ಗೆ ಸೆಟ್ ಆಗಿದೆ ನೆಟ್ 30 ಬೇಸಿಸ್ ಅಂದ್ರೆ ಮಂತ್ಲಿ ಬೇಸಿಸ್ ನಲ್ಲಿ ಇದು ಪೇಮೆಂಟ್ ಏನು ಮಾಡುತ್ತೆ ಮೇಬಿ ಇಲ್ಲಿಂದ ನಿಮಗೆ ನೆಟ್ 30 ಬೇಸಿಸ್ ನ ಚೇಂಜ್ ಕೂಡ ಮಾಡಬಹುದು ಏನೋ ಮೇಬಿ ಬಟ್ ಎನಿವೇಸ್ ನೀವು ಇದರಲ್ಲಿ ಏನು ಮಾಡಬಹುದು ಅರ್ನಿಂಗ್ ನ ಮಾಡಬಹುದು ಇನ್ನ ಈ ಒಂದು ಏನಿದೆ ಅಂದ್ರೆ ವೆಬ್ಸೈಟ್ ಗೆ ನಿಮಗೆ ಟ್ರಿಕ್ ಬೇಕು ನಿಮ್ಮ ಹತ್ರ ಏನಿಲ್ಲ ನಿಮ್ಮ ಹತ್ರ ಟ್ರಾಫಿಕ್ ಇಲ್ಲ ಈ ಒಂದು ವೆಬ್ಸೈಟ್ ನಲ್ಲಿ ಇರುವಂತಹ ಆಫರ್ಸ್ ನ ಪ್ರಮೋಟ್ ಮಾಡಿ ಅರ್ನಿಂಗ್ ಮಾಡೋದಕ್ಕೆ ಇದರಿಂದ ಅರ್ನಿಂಗ್ ನ ಮಾಡೋದಕ್ಕೆ ನಿಮಗೆ ಟ್ರಿಕ್ ಬೇಕು ಯಾವ ಪ್ಲಾಟ್ಫಾರ್ಮ್ ನಲ್ಲಿ ಏನು ಮಾಡಬಹುದು ಇದನ್ನ ಶೇರ್ ಮಾಡಿ ಅರ್ನಿಂಗ್ ನ ಮಾಡಬಹುದು ಅನ್ನೋದು ತಿಳ್ಕೊಬೇಕು ಅಂತಂದ್ರೆ ಕಮೆಂಟ್ ಮಾಡಿ ನೀವು ಕಮೆಂಟ್ ಮಾಡಿದ್ರೆ ನಾನು ಖಂಡಿತವಾಗ್ಲೂ ಇದ್ರ ಬಗ್ಗೆ ಏನು ಮಾಡ್ತೀನಿ ಇನ್ನೊಂದು ವಿಡಿಯೋನ ಮಾಡ್ತೀನಿ ಅದರಲ್ಲೇ ನಿಮಗೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ ನ ತಿಳಿಸ್ಕೊಡ್ತೀನಿ ಅಲ್ಲಿ ನೀವು ಏನು ಮಾಡಬಹುದು ಈ ಒಂದು ಸಿಪಿಎಲ್ ಇಡೋದು ಏನೇನು ಆಫರ್ಸ್ ಇರುತ್ತೆ ಅದರದ್ದು ಲಿಂಕ್ ನ ಶೇರ್ ಮಾಡಿಕೊಂಡು ಅಲ್ಲಿಂದ ಜನರ ಹತ್ರ ಕೆಲಸ ಮಾಡಿಸಿ ನೀವು ಏನು ಮಾಡಬಹುದು ಅರ್ನಿಂಗ್ ನ ಮಾಡಬಹುದು ಈ ಒಂದು ವೆಬ್ಸೈಟ್ ಮುಖಾಂತರ ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಷ್ಟ ಐ ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕಂತೀನಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಥ್ಯಾಂಕ್ ಯು ಸೋ ಮಚ್